ಎಜೆ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಶ್ರೀ ಶಾರದಾ ಮಾತಾಶ್ರಮದ ದಶಮಾನೋತ್ಸವದ ಅಂಗವಾಗಿ ನಿರಾಮಯ ಫೌಂಡೇಶನ್ ವತಿಯಿಂದ ಗೋಕುಲ್ ರೋಡ್ನಲ್ಲಿರುವಂತಹ ಹೊಸ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಜೈ ರಾಮಕೃಷ್ಣ ನಿರಾಮಯ ಫೌಂಡೇಶನ್ ಹುಬ್ಬಳ್ಳಿ ಗುರು ಬನ್ನಿಕೊಪ್ಪ, ಪ್ರಕಾಶ್ ಬನ್ನಿಕೊಪ್ಪ, ಶಂಕರ್ ಕಾಟ್ವೆ, ಡಾಕ್ಟರ್ ಮಲ್ಲಿಕಾರ್ಜುನ ಬಾಳಿಕಾಯಿ, ಗಿರಿಧರ ವೀರಯ್ಯ, ವಿಜಯ್ ಪಟ್ಟೇದ ಮತ್ತು ಬಸುಗೌಡ ಸೇರಿದಂತೆ ಇತರರು ಕೂಡ ಈ ವೇಳೆ ಭಾಗಿಯಾಗಿದ್ದರು. ವರದಿ ಶಿವರಾಜ್ ಪಾಟೀಲ್. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.